ಯಾರೆಲ್ಲ ರೆಂಟಲ್ ಇನ್ಕಮ್ ಬರಬೇಕು ಅಂತ ಅನ್ಕೊಂತಿದ್ದೀರಾ, ಇಲ್ಲ ರೆಂಟಲ್ ಇನ್ಕಮ್ನ ಜನರೇಟ್ ಮಾಡಬೇಕು ಅಂತ ಅನ್ಕೊಂತಿದ್ದಾರೆ, ಅವ್ರಿಗೆಲ್ಲ ಇದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ತೀನಿ. ಯಾಕಂದರೆ ನಾನು ಇವಾಗ ತೋರಿಸ್ತಾ ಇರೋ ಮನೆಗೆ ಇಲ್ಲ ಅಂತಂದ್ರೂ ಮಂತ್ಲಿ ನಿಮಗೆ 20,000 ರೆಂಟಲ್ ಇನ್ಕಮ್ನ ಜನರೇಟ್ ಮಾಡಿಕೊಡುತ್ತೆ. ಹಾಗೆಯೇ ಇದು ನರಸೀಪುರ ಮೇನ್ ರೋಡಿಂದ ಜಸ್ಟ್ 100 meters ಒಳಗಡೆನೇ ಇದೆ. ಇದೊಂದು ಪ್ರೈಮ್ ಲೊಕೇಶನ್ ಅಂತಲೇ ಹೇಳ್ಬೋದು. ಪೊಲೀಸ್ ಲೇಔಟ್ ಪಕ್ಕದಲ್ಲೇ ಇರುವಂತಹ ವಿನಾಯಕ ಗಾರ್ಡನ್ ಸಿಟಿ ಅಂತ. ಲೇಔಟ್ ಕೂಡ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಎಲ್ಲರೂ ನಮಸ್ಕಾರ, ನಾವು ನಿಮ್ಮ 360 ಮೈಸೂರು ಪ್ರಾಪರ್ಟೀಸ್. ಯಾರೆಲ್ಲ ರೆಂಟಲ್ ಇನ್ಕಮ್ ಬರಬೇಕು ಅಂತ ಅನ್ಕೊಂತಿದ್ದೀರಾ, ಇಲ್ಲ ರೆಂಟಲ್ ಇನ್ಕಮ್ನ ಜನರೇಟ್ ಮಾಡಬೇಕು ಅಂತ ಅನ್ಕೊಂತಿದ್ದಾರೆ, ಅವ್ರಿಗೆಲ್ಲ ಇದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ತೀನಿ. ಯಾಕಂದರೆ ನಾನು ಇವಾಗ ತೋರಿಸ್ತಾ ಇರೋ ಮನೆಗೆ ಇಲ್ಲ ಅಂತಂದ್ರೂ ಮಂತ್ಲಿ ನಿಮಗೆ 20,000 ರೆಂಟಲ್ ಇನ್ಕಮ್ನ ಜನರೇಟ್ ಮಾಡಿಕೊಡುತ್ತೆ. ಹಾಗೆಯೇ ಇದು ನರಸೀಪುರ ಮೇನ್ ರೋಡಿಂದ ಜಸ್ಟ್ 100 meters ಒಳಗಡೆನೇ ಇದೆ. ಹಾಗೆಯೇ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸಲ್ಲಿ ನಿಮಗೆ ತಿರುಮಲ ಸ್ಕೂಲ್ ಸಹ ಸಿಗುತ್ತೆ. ಇದೊಂದು ಪ್ರೈಮ್ ಲೊಕೇಶನ್ ಅಂತಲೇ ಹೇಳ್ಬೋದು. ಪೊಲೀಸ್ ಲೇಔಟ್ ಪಕ್ಕದಲ್ಲೇ ಇರುವಂತಹ ವಿನಾಯಕ ಗಾರ್ಡನ್ ಸಿಟಿ ಅಂತ. ಲೇಔಟ್ ಕೂಡ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ನೀವು ನೋಡ್ತಿರ್ಬೋದು ಮನೆ ಎದುರುಗಡೆನೆ 30 feet ರೋಡ್ ಸಹ ಇದೆ, ಆ್ಯಂಡ್ ತಾರ್ ರೋಡ್ ಫುಲ್ ಕಂಪ್ಲೀಟ್ ಆಗಿದೆ. ಹಾಗೆಯೇ ಮೈಸೂರು ಹಾಗೂ ಬೆಂಗಳೂರು ಹೈವೇಗೂ ಕೂಡ ಇದು ತುಂಬಾ ಹತ್ರ ಅಂತಲೇ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡ್ತಿದ್ರೆ ಮನೆ ಎದುರುಗಡೆ ನೀವು ಆರಾಮಾಗಿ ಔಟ್ ಸೈಡ್ ಒಂದು ಕಾರ್ನ ಆರಾಮಾಗಿ ಪಾರ್ಕ್ ಮಾಡ್ಕೋಬೋದು. ಹಾಗೆಯೇ ಬನ್ನಿ ಮನೆ ಒಳಗಡೆ ಹೋಗೋಣ, ಹೇಗಿದೆ ನೋಡೋಣ. ಸೊ ಇವಾಗ ನೀವೇನು ನೋಡ್ತಿದ್ದೀರಾ, ಈ ಗೇಟ್ ಬಂದು MS ಸ್ಟೀಲಿಂದ ಮಾಡಿರುವಂತಹದ್ದು. ಸೊ ಗೇಟಿಂದ ಒಳಗಡೆ ಬರ್ತಿದ್ದ ಹಾಗೆ ನಿಮಗೆ ಒಂದು 2-wheelers ಪಾರ್ಕ್ ಮಾಡ್ಕೊಳ್ಳೋ ಅಷ್ಟು ಸ್ಪೇಸ್ ಇದೆ. ಇವಾಗೆಲ್ಲ ಎಲೆಕ್ಟ್ರಿಕ್ ಗಾಡಿಗಳು ಜಾಸ್ತಿ ಆಗಿರೋದ್ರಿಂದ ಎಲೆಕ್ಟ್ರಿಕ್ ಪಾಯಿಂಟ್ ಇಲ್ಲೇ ಕೊಟ್ಟಿದ್ದಾರೆ ಚಾರ್ಜ್ ಮಾಡಲಿಕ್ಕೆ ಅಂತ. ಸೊ ಮನೆ ಒಳಗಡೆ ಹೋಗೋಣ ಬನ್ನಿ. ಇದು ಈ ಮನೆಯ ಮೇನ್ ಡೋರ್. ಮೇನ್ ಡೋರ್ ಬಂದು ನಿಮಗೆ ಕಂಪ್ಲೀಟ್ ಟೀಕಲೇ ಇರುತ್ತೆ, ಹಾಗೂ ವಿಂಡೋ ಸಹ ಕಂಪ್ಲೀಟ್ ಟೀಕಲೇ ಕೊಟ್ಟಿದ್ದಾರೆ. ಆ್ಯಂಡ್ ಫಿಟ್ಟಿಂಗ್ಸ್ ಎಲ್ಲ ಬಂದು ಕ್ಯೂಬಾ ಫಿಟ್ಟಿಂಗ್ಸ್ ಆಗಿರುತ್ತೆ. ಇದು ಮೇನ್ ಡೋರ್ ಯಾವ ಫೇಸಿಂಗ್ ಅಂದರೆ ಈಸ್ಟ್ ಫೇಸಿಂಗ್. ಯಾಕಂತಂದರೆ ಸೈಟ್ ಇದು ನಿಮಗೆ ಸೌತ್ ಫೇಸಿಂಗಲ್ಲಿದೆ, ಸೊ ಈಸ್ಟ್ ಫೇಸಿಂಗ್ ಡೋರ್ ಕೊಟ್ಟಿದ್ದಾರೆ. ಸೊ ಮನೆ ಒಳಗಡೆ ಬನ್ನಿ. ಮನೆಯ ಡೋರಿಂದ ಒಳಗಡೆ ಬರ್ತಿದ್ದ ಹಾಗೆಯೇ ನಿಮಗೆ ಲಿವಿಂಗ್ ಸ್ಪೇಸ್ ಸಿಗುತ್ತೆ. ಹಾಗೆಯೇ ಮನೆಯ ಒಂದು ಎಲಿಗೆಂಟ್ ಲುಕ್ಗೋಸ್ಕರ ಆ್ಯಂಡ್ ಕಲರ್ ಕಾಂಬಿನೇಷನ್ಗೋಸ್ಕರ ಇಲ್ಲಿ ಫಾರ್ಮಿಕಾ ಶೀಟ್ನ ಸ್ಟಿಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಔಟ್ಲುಕ್ ಕೊಡ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಲಿವಿಂಗ್ ಹಾಲಲ್ಲಿ ನಿಮಗೆ ದೊಡ್ಡದಾಗಿರುವಂತಹ ಟಿವಿ ಕ್ಯಾಬಿನೆಟ್ನ ಪ್ರೊವೈಡ್ ಮಾಡಿದ್ದಾರೆ. ತುಂಬಾ ದೊಡ್ಡದಾಗಿ ಆ್ಯಂಡ್ ಸ್ಪೇಷಿಯಸ್ ಆಗಿದೆ. ನೀವು ಏನಾದರೂ ಬೇಕಿದ್ರೆ ಫ್ಯಾನ್ಸಿ ಐಟಮ್ಸ್ನ ಸಹ ಇಲ್ಲಿ ನೀವು ಸ್ಟೋರ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಚಾನಲ್ಸ್ ಆ್ಯಂಡ್ ಯೂನಿಟ್ಸ್ನ ಸಹ ಪ್ರೊವೈಡ್ ಮಾಡಿದ್ದಾರೆ, ಏನು ಬೇಕಿದ್ರೂ ಅದನ್ನು ನೀವು ಸ್ಟೋರ್ ಮಾಡಬಹುದು. ಹಾಗೆಯೇ ಲಿವಿಂಗ್ ಹಾಲ್ ಎದುರುಗಡೆನೆ ನಿಮಗೆ ದೇವರ ಮನೆ ಕಾಣಿಸುತ್ತೆ. ಇದು ಈ ಮನೆಯ ದೇವರ ಮನೆ. ಆ್ಯಂಡ್ ಈ ಡೋರ್ಗೆ ಕಂಪ್ಲೀಟ್ ಟೀಕ್ ಆ್ಯಂಡ್ ಗ್ಲಾಸಲ್ಲಿ ಫಿನಿಷಿಂಗ್ ಮಾಡಿದ್ದಾರೆ. ದೇವರ ಮನೆ ಪಕ್ಕದಲ್ಲೇ ನಿಮಗೆ ಫಸ್ಟ್ ಬೆಡ್ರೂಮ್ ಸಿಗುತ್ತೆ. ಇದು ಈ ಮನೆಯ ಫಸ್ಟ್ ಬೆಡ್ರೂಮ್ ಆಗಿರುತ್ತೆ. ಒಂದು ಕಿಂಗ್ ಸೈಜ್ ಕಾಟ್ನ ಆರಾಮಾಗಿ ನೀವು ಬೇಕಿದ್ರೆ ಪ್ಲೇಸ್ ಮಾಡ್ಕೊಳ್ಬಹುದು. ಮನೆ ರೂಮಿಗೆ ಒಂದು ಒಳ್ಳೆ ಗಾಳಿ ಬೆಳಕು ಬರಲಿ ಅಂತ ಅಂದ್ಬಿಟ್ಟು ದೊಡ್ಡದಾಗಿರುವಂತಹ ವಿಂಡೋನ ಸಹ ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಈ ರೂಮಿಗೆ ಕಬೋರ್ಡ್ಸ್ನ ಕೊಟ್ಟಿದ್ದಾರೆ. ಕಬೋರ್ಡ್ಸ್ ತುಂಬಾ ಸ್ಪೇಷಿಯಸ್ ಆಗಿದೆ. ಎಷ್ಟು ಬಟ್ಟೆ ಬೇಕಿದ್ರು ಬೇಕಿದ್ರೆ ನೀವು ಸ್ಟೋರ್ ಮಾಡಬಹುದು. ಎಲ್ಲೂ ಜಾಗ ವೇಸ್ಟ್ ಮಾಡದೆ ಈವನ್ ಮೇಲೂ ಸಹ ನಿಮಗೆ ಯೂನಿಟ್ಸ್ನ ಕೊಟ್ಟಿದ್ದಾರೆ. ಏನು ಬೇಕಿದ್ರು ನೀವು ಥಿಂಗ್ಸ್ನ ಇಲ್ಲ ಬಟ್ಟೆನ ಏನು ಬೇಕಿದ್ರು ನೀವು ಸ್ಟೋರ್ ಮಾಡಬಹುದು. ಹಾಗೆ ಪಕ್ಕದಲ್ಲಿ ಒಂದು ದೊಡ್ಡದಾಗಿರುವಂತಹ ಮಿರರ್ನ ಸಹ ಪ್ಲೇಸ್ ಮಾಡಿದ್ದಾರೆ. ಆ ಡ್ರೆಸ್ಸಿಂಗ್ ಟೇಬಲ್ ಥರನೂ ನಾವು ಬೇಕಿದ್ರೆ ಯೂಸ್ ಮಾಡ್ಕೊಳ್ಬಹುದು. ಇದು ಈ ಮನೆಯ ಮಾಡ್ಯುಲರ್ ಕಿಚನ್. ಆ್ಯಂಡ್ ಇಲ್ಲಿ ಯೂನಿಟ್ಸ್ ಎಲ್ಲ ಬಂದು ನಿಮಗೆ ಸಾಫ್ಟ್ ಕ್ಲೋಸಿಂಗ್ ಇರುತ್ತೆ, ನೀವೇ ನೋಡಬಹುದು. ಯೂನಿಟ್ಸ್ ಆ್ಯಂಡ್ ಚಾನಲ್ಸ್ ಎಲ್ಲ ತುಂಬಾ ಸಾಫ್ಟ್ ಕ್ಲೋಸಿಂಗ್ ಇದೆ. ಹಾಗೆಯೇ ಮೇಲೂ ಸಹ ನೀವು ಪಾತ್ರೆಗಳನ್ನ ಬೇಕಿದ್ರೆ ಇಟ್ಕೊಳ್ಬಹುದು. ಯೂನಿಟ್ಸ್ನ ಮೇಲೂ ಸಹ ಪ್ರೊವೈಡ್ ಮಾಡಿದ್ದಾರೆ. ಹಾಗೆಯೇ ನಿಮಗೆ ವಾಟರ್ ಪ್ಯೂರಿಫೈಯರ್ಗೆ ಪಾಯಿಂಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿಗೆ ನೀರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಲೇಔಟ್ ವಾಟರೇ ಬರೋದ್ರಿಂದ. ಆ್ಯಂಡ್ ಇಲ್ಲಿ ನೀವು ಬೇಕಿದ್ರೆ ಫ್ರಿಡ್ಜ್ ಪಾಯಿಂಟ್ ಕೊಟ್ಟಿದ್ದಾರೆ, ಫ್ರಿಡ್ಜ್ನ ಬೇಕಿದ್ರೆ ಪ್ಲೇಸ್ ಮಾಡ್ಬೋದು. ಮಾಡ್ಯುಲರ್ ಕಿಚನ್ ಬರ್ತಿದ್ದ ಹಾಗೆಯೇ ನಿಮಗೆ ಈ ಕಡೆ ಬರ್ತಿದ್ದ ಹಾಗೆಯೇ ನಿಮಗೆ ವಾಶ್ರೂಮ್ ಸಿಗುತ್ತೆ. ಆ್ಯಂಡ್ ವಾಶ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ನಿಮಗೆ ಒನಿಡಾ ಫಿಟ್ಟಿಂಗ್ಸ್ದಾಗಿರುತ್ತೆ. ಇದು ಈ ಮನೆಯ ಸೆಕೆಂಡ್ ಬೆಡ್ರೂಮ್. ಡೋರಿಂದ ಒಳಗಡೆ ಬರ್ತಿದ್ದ ಹಾಗೆಯೇ ನಿಮಗೆ ಒಂದು ದೊಡ್ಡದಾಗಿರುವಂತಹ ಮಿರರ್ನ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ನೀವು ಡ್ರೆಸ್ಸಿಂಗ್ ಟೇಬಲ್ ಥರ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾವು ಕಾಸ್ಮೆಟಿಕ್ಸ್ ಏನಿರುತ್ತೆ ಅದನ್ನು ಬೇಕಿದ್ರೆ ಪ್ಲೇಸ್ ಮಾಡ್ಕೊಳ್ಳೋಕ್ಕೂ ಸ್ಟೋರೇಜ್ ಇದೆ. ಹಾಗೆ ಪಕ್ಕದಲ್ಲಿ ನಿಮಗೆ ವಾರ್ಡ್ರೋಬ್ಸ್ನ ಸಹ ಕೊಟ್ಟಿದ್ದಾರೆ. ಬಟ್ಟೆ ಏನಾದರೂ ಬೇಕಂತಂದರೆ ಇಲ್ಲಿ ನೀವು ಪ್ಲೇಸ್ ಮಾಡ್ಬೋದು. ಆ್ಯಂಡ್ ಮೇಲೂ ಸಹ ಪ್ರೊವೈಡ್ ಮಾಡಿದ್ದಾರೆ. ಎಲ್ಲೂ ಏನು ಜಾಗ ವೇಸ್ಟ್ ಮಾಡಿಲ್ಲ, ಏನು ಬೇಕಾದ್ರೂ ಥಿಂಗ್ಸ್ನ ಸ್ಟೋರ್ ಮಾಡ್ಬೋದು. ಆ್ಯಂಡ್ ಈ ಮನೆಯ ಕಂಪ್ಲೀಟ್ ವೈರಿಂಗ್ ಯಾವುದು ಅಂತಂದರೆ ವಿಗಡ್ ವೈರಿಂಗ್ ಆಗಿರುತ್ತೆ. ಹಾಗೆ ಸ್ವಿಚಸ್ ಯಾವುದು ಅಂತಂದರೆ ಐಫೈ ಸ್ವಿಚಸ್ ಆಗಿರುತ್ತೆ. ಹಾಗೆ ರೂಮಿಂದ ಹೊರಗಡೆ ಬರ್ತಿದ್ದ ಹಾಗೆಯೇ ನಿಮಗೆ ಇಲ್ಲಿ ಯುಟಿಲಿಟಿ ಸ್ಪೇಸ್ ಇದೆ.
ಇದು ವಾಸ್ತು ಪ್ರಕಾರ ಸಂಪ್ನ ಎಲ್ಲಿಡ್ಬೇಕು ಅಲ್ಲೇ ಇಟ್ಟಿದ್ದಾರೆ. ಅಂಡ್ 8,000 liters ಕೆಪಾಸಿಟಿ ಇರುವಂತಹ ಸಂಪ್ ಇದು. ಅಂಡ್ ಇದಕ್ಕೆಲ್ಲ ಆಟೋಮ್ಯಾಟಿಕ್ ಮೋಟರ್ಸ್ನ ಸಹ ಕೊಟ್ಟಿದ್ದಾರೆ. ಸಂಪಲ್ಲಿ ನೀರು ತುಂಬಿದ ತಕ್ಷಣನೇ ಅದೇ ಆಟೋಮ್ಯಾಟಿಕ್ ಆಗಿ ಆಫ್ ಆಗುತ್ತೆ. ಹಾಗೆಯೇ ಇಲ್ಲಿ ನಿಮಗೆ ಒಂದು ಇಂಡಿಯನ್ ಟಾಯ್ಲೆಟ್ನ ಸಹ ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಸೇಫ್ಟಿಗೆ ಅಂತ ಮೇಯ್ನ್ಲಿ ಸೇಫ್ಟಿಗೂ ಅಂತ ಗ್ರಿಲ್ಸ್ನ ಸಹ ಹಾಕಿದ್ದಾರೆ. ಹೊರಗಡೆಯಿಂದ ಏನೂ ಬರೋದಕ್ಕೂ ಆಗೋದಿಲ್ಲ. ಸೊ ಬನ್ನಿ ಮೇಲ್ಗಡೆ ಮನೆ ನೋಡ್ಕೊಂಡು ಬರೋಣ ಹೇಗಿದೆ. ಆ್ಯಂಡ್ ಹೋಲ್ಡಿಂಗ್ಸ್ ಎಲ್ಲ MS Steel ಬ್ರ್ಯಾಂಡ್ದು ಯೂಸ್ ಮಾಡಿದ್ದಾರೆ. ಸೊ ಬನ್ನಿ ಮೇಲ್ಗಡೆ ಮನೆ ಹೇಗಿದೆ ನೋಡ್ಕೊಂಡು ಬರೋಣ. ನೀವು ಕೆಳಗಡೆ ಮನೆ ಏನು ನೋಡಿದ್ದೀರಾ ಸೇಮ್ ಆ್ಯಸ್ ಇಟ್ ಇಸ್ ಹಂಗೇನೆ ಇದೆ. ಅಲ್ಲಿ ಹೆಂಗೆ ಫಾರ್ಮಿಕಾ ಶೀಟ್ನ ಯೂಸ್ ಮಾಡಿದ್ರು ಸೇಮ್ ಅದೇ ಥರ ಇಲ್ಲೂ ಯೂಸ್ ಮಾಡಿದ್ದಾರೆ. ಈವನ್ ಪೇಂಟಿಂಗಿಂದ ಹಿಡಿದು ಪ್ರತಿ ಒಂದು ಡಿಸೈನಿಂಗ್ ಆಗಿರ್ಬೋದು, ಪ್ರತಿ ಒಂದು ಕೆಳಗಡೆ ಮನೇಲಿ ನಾನು ಏನು ಎಕ್ಸ್ಪ್ಲೇನ್ ಮಾಡಿದೆ ಸೇಮ್ ಅದೇ ಇದೆ. ಇಲ್ಲಿ ದೇವ್ರ ಮನೆ ಬರುತ್ತೆ, ಅದ್ರ ಪಕ್ಕನೇ ನಿಮಗೆ ಫಸ್ಟ್ ಬೆಡ್ರೂಮ್ ಇರುತ್ತೆ. ಹಾಗೆಯೇ ಇಲ್ಲಿ ನಿಮಗೆ ದೊಡ್ಡದಾಗಿರುವಂತಹ ಟಿ ವಿ ಕ್ಯಾಬಿನೆಟ್ ಇದೆ. ಆ್ಯಂಡ್ ಇಲ್ಲಿ ಆ್ಯಸ್ ಇಟ್ ಈಸ್ ಮಾಡ್ಯುಲರ್ ಕಿಚನ್ ಇರುತ್ತೆ. ಹಾಗೆಯೇ ವಾಶ್ರೂಮ್ ಇರುತ್ತೆ. ಆ್ಯಂಡ್ ಫಿಟ್ಟಿಂಗ್ಸ್ ಎಲ್ಲ ಸೇಮ್ ಒನಿಡಾ ಫಿಟ್ಟಿಂಗ್ಸ್ದೇ ಆಗಿರುತ್ತೆ. ಆ್ಯಂಡ್ ಇದು ಸೆಕೆಂಡ್ ಬೆಡ್ರೂಮ್. ಈ ಮನೆಯ ಟೆರೆಸ್ ಕೆಳಗಡೆ ಟೆರೆಸ್ ಅಲ್ಲಿ ನಿಮಗೆ ಇಲ್ಲಿ ಡ್ಯಾಮ್ ಪ್ರೂಫ್ ಮಾಡಿದ್ದಾರೆ. ಏನಕ್ಕಂದ್ರೆ ಮನೆ ಒಳಗಡೆ ನೀರು ಇಳಿದೇ ಇರಲಿ ಮಳೆ ಬಂದಾಗ ಅಂತ. ಸೊ ಎರಡು ಮನೆ ಇರೋದ್ರಿಂದ ನಿಮಗೆ ಎರಡು ಟ್ಯಾಂಕ್ನ ಪ್ರೊವೈಡ್ ಮಾಡಿದ್ದಾರೆ. 1,000 liters ಕೆಪಾಸಿಟಿ ಇರುವಂತಹ ಎರಡು ವಾಟರ್ ಟ್ಯಾಂಕ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಹಾಗೆಯೇ ನಿಮಗೆ ವಾಷಿಂಗ್ಗೂ ಅಷ್ಟೇ ಎರಡು ವಾಷಿಂಗ್ ಮಿಷಿನ್ ಪಾಯಿಂಟ್ಸ್ನ ಸಹ ಕೊಟ್ಟಿದ್ದಾರೆ. ಇಲ್ಲೊಂದು ಕೊಟ್ಟಿದ್ದಾರೆ, ಹಾಗೆಯೇ ಅಲ್ಲೂ ಒಂದು ಕೊಟ್ಟಿದ್ದಾರೆ. ಆ್ಯಂಡ್ ಒಗೆಯೋ ಕಲ್ಲನ್ನು ಸಹ ಪ್ರೊವೈಡ್ ಮಾಡಿದ್ದಾರೆ. ಈ ಮನೆ ಕನ್ಸ್ಟ್ರಕ್ಷನ್ ಇವಾಗ ಕಂಪ್ಲೀಟ್ ಆಗಿರೋದ್ರಿಂದ ಸ್ವಲ್ಪ ಥಿಂಗ್ಸ್ ಇದೆ, ಅದೆಲ್ಲ ಕ್ಲಿಯರ್ ಮಾಡಿಕೊಡ್ತಾರೆ. 9 pillars ಯೂಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಹಾಗೆಯೇ ಯೂಸ್ ಮಾಡಿರೋದು ನಿಮಗೆ ಆಶೀರ್ವಾದ್ ಬ್ರ್ಯಾಂಡ್ ಪೈಪ್ನ ಯೂಸ್ ಮಾಡಿದ ಪೈಪ್ಸ್ನ ಯೂಸ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ರೆಡ್ ಬ್ರಿಕ್ಸ್ ಅಂದರೆ ಕೆಂಪು ಇಟ್ಟಿಗೆಯಿಂದ ಈ ಮನೆನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಎಸಿಸಿ ಸಿಮೆಂಟ್ನ ಯೂಸ್ ಮಾಡಿದ್ದಾರೆ. ನಾನು ಆಗಲೇ ಹೇಳಿದಾಗೆ ಇಲ್ಲಿ ಸುತ್ತಮುತ್ತ ತುಂಬಾ ಮನೆಗಳು ಕನ್ಸ್ಟ್ರಕ್ಷನ್ ಆಗಿದೆ. ನಾನು ಮೊದಲೇ ಹೇಳಿದೆ ನಿಮಗೆ ತಿರುಮಲ ಸ್ಕೂಲ್ ಪಕ್ಕದಲ್ಲೇ ಇದೆ ಅಂತನ್ಬಿಟ್ಟು. ಇವಾಗ ಟೈಮು 4 o'clock ಆಗಿರೋದ್ರಿಂದ ಮಕ್ಕಳು ಸಹ ಅಲ್ಲೇ ಹೋಗ್ತಿದೆ, ನೀವೇ ನೋಡಬಹುದು. ಸೊ ನೋಡಿದ್ರಲ್ವಾ, ಈ ಮನೆ ಏನಾದರೂ ನೀವು ತೊಗೋಬೇಕು ಅಂತಿದ್ರೆ ಕೆಳಗಡೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಮ್ಮ ಆಫೀಸ್ ಇರೋದು ರಾಮಸ್ವಾಮಿ ಸರ್ಕಲ್ ನಿಯರ್ ಬೈ ಇದೆ, ನೀವು ಅಲ್ಲೂ ಬಂದು ನಮ್ಮನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡ್ಬೋದು. ಡೈರೆಕ್ಟ್ ಓನರ್ ಸಿಟ್ಟಿಂಗ್ ಇರೋದ್ರಿಂದ ನೆಗೋಷಿಯಬಲ್ ಸಹ ಇರುತ್ತೆ. ಹಾಗೆಯೇ ಪ್ರತಿಯೊಂದು A to Z ಸರ್ವಿಸ್ ನಮ್ಮ ಕಡೆಯಿಂದನೇ ಆಗುತ್ತೆ. ಲೋನ್ ಆಗಿರಬಹುದು ಅಥವಾ ವಿಸಿಟಿಂಗ್ ಪ್ರತಿಯೊಂದು ನಮ್ಮ ಕಡೆಯಿಂದನೇ ಇರುತ್ತೆ. ಆ್ಯಂಡ್ ಅದಕ್ಕೆ ಯಾವುದೇ ರೀತಿ ಚಾರ್ಜಸ್ ಸಹ ನಾವು ಮಾಡೋದಿಲ್ಲ ಅಂತ ಹೇಳ್ತಾ, ಇದು ಒಂದೇ ಪ್ರಾಪರ್ಟಿ ಅಲ್ಲ, ಇನ್ನು ತುಂಬ ಹೆಚ್ಚು ಹಲವಾರು ಪ್ರಾಪರ್ಟೀಸ್ ವೀಡಿಯೋಸ್ನ ನಾವು ಸಹ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ನೀವು ಅಲ್ಲೂ ಸಹ ಹೋಗಿ ನೋಡಬಹುದು. ಹಾಗೆಯೇ ನಮ್ಮ ಸೋಷಿಯಲ್ ಮೀಡಿಯಾ ಲಿಂಕ್ಸ್ ನಾವು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಸಹ ಮೆನ್ಷನ್ ಮಾಡಿದ್ದೀವಿ, ನೀವು ಅಲ್ಲೂ ಸಹ ಹೋಗಿ ವಿಸಿಟ್ ಮಾಡ್ಬೋದು. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಆ್ಯಂಡ್ ಜೈ ಶ್ರೀರಾಮ್.